ಹಾಯ್, ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ಬೆಳಗ್ಗೆಯಿಂದಾನೇ ವ್ಲಾಗನ್ನು ಮಾಡ್ತಾ ಇರೋದು, ಇವತ್ತು ಕೂಡ ಅಷ್ಟೇ. 2 ದಿವಸದ ವ್ಲಾಗನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿಂದ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಇವಾಗೆ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದು ವ್ಲಾಗ್ ಹೇಗೆ ಅನ್ನಿಸ್ತು ತಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ. ಇದು ವ್ಲಾಗ್ ಬಂದುಬಿಟ್ಟು ಸಂಡೇ, ಇದು ಸಂಡೇ ಬೆಳಿಗ್ಗೆನೇ ಊರಿಂದ ಅಣ್ಣ ಮತ್ತು ಅಣ್ಣನ ಮಗಳು ಕೂಡ ಬಂದಿದ್ದರು. ಅದಕ್ಕೆ ಸ್ವಲ್ಪ ಬೆಳಿಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಆಲ್ರೆಡಿ ತಿಂಡಿ ಎಲ್ಲ ಆಗಿದೆ. ಇವಾಗ ನಾನಿಲ್ಲಿ ಜೋಗುದಿ ರವಾ ಹುರಿತಾ ಇದ್ದೀನಿ. ಸೊ ಇದು ಮೊನ್ನೆ ನಾನು ಊರಿಗೆ ಹೋಗಿದ್ದಲ್ಲ, ಸೊ ಆವತ್ತು ಊರಿಂದ ನಾನು ಒರೆಸ್ಕೊಂಡು ತೊಗೊಂಬಂದಿರೋದು, ಅದನ್ನು ಹಾಗೆ ಇಟ್ಟಿದ್ದೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ಹುರಿದ್ಬಿಟ್ಟು ಇಡೋಣ, ಇಲ್ಲಾಂದರೆ ಹುಳ ಆದರೆ ತುಂಬಾ ಕಷ್ಟ ಆಗುತ್ತೆ ಕ್ಲೀನ್ ಮಾಡೋದು ಅಂತ ಅಂದ್ಬಿಟ್ಟು ಹಾಗೆ ಜಸ್ಟ್ ಸ್ವಲ್ಪ ಬಿಸಿ ಮಾಡಿಡ್ತಾ ಇದ್ದೀನಿ. ಈ ಥರ ಬಿಸಿ ಮಾಡಿಟ್ಟರೆ ಆರಾಮಾಗಿ ನೀವು ಸುಮಾರು ದಿವಸದ ತನಕ ಯೂಸ್ ಮಾಡ್ಬೋದು, ಏನು ಹುಳ ಏನೂ ಆಗೋದಿಲ್ಲ. ಇದು ಜೌಗೋದಿಯಿಂದ ಒರೆಸ್ಕೊಂಡು ತೊಗೊಂಬಂದಿರೋದು. ಉಪ್ಪಿಟ್ಟೆಲ್ಲ ಮಾಡೋದಕ್ಕೆ ನಾವು ಇದನ್ನೇ ಯೂಸ್ ಮಾಡ್ತೀವಿ. ಜೌಗೋದಿ ಅಂತ ಆದರೆ ನಾರ್ಮಲಿ ಗೋಧಿಗಿಂತ ಅದು ಸ್ವಲ್ಪ ಉದ್ದ ಇರುತ್ತೆ, ಗೋಧಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದರಿಂದ ಚಪಾತಿ ಆಗಿರ್ಬೋದು ಮತ್ತು ಈ ಥರದ್ದು ರವಾ ಹಾಗೆ ಮಾಲ್ದೆ ಥರ ಮಾಡೋದಕ್ಕೆ ಯೂಸ್ ಮಾಡ್ತಾರದು, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅದು. ಸೊ ಪ್ರತಿ ಸತಿ ಉಪ್ಪಿಟ್ಟು ಮಾಡಬೇಕಾದ್ರೆ ನಾವು ಈ ರವಾ ಅಂತಲೇ ಮಾಡ್ತೀವಿ. ಅಂಗಡಿಯಿಂದ ತೊಗೊಂಡ್ಬಂದು ಮಾಡೋದು ತುಂಬಾ ಕಡಿಮೆ. ಸೊ ಇಲ್ಲ ಅಂದರೆ ಅಷ್ಟೇ ನಾವು ಅಂಗಡಿಯಿಂದ ತೊಗೊಂಡ್ಬಂದು ಉಪ್ಪಿಟ್ಟನ್ನ ಮಾಡ್ತೀವಿ, ಇಲ್ಲಾಂದರೆ ನಾರ್ಮಲ್ಲಿ ಅಮ್ಮ ಯಾವಾಗೂ ಕೂಡ ಕೊಟ್ಟು ಕಳಿಸ್ತಾನೆ ಇರ್ತಾರೆ. ಸೊ ಅದಾದ ನಂತರ ಮಧ್ಯಾಹ್ನಕ್ಕೆ ಏನು ಮನೆಯಲ್ಲಿ ಏನೂ ಅಡುಗೆ ಮಾಡಲಿಲ್ಲ. ಸೊ ಮದರ್ಸ್ ಡೇ ಇತ್ತಲ್ಲ, ಸೊ ಅಮ್ಮ ಕೂಡ ಜೊತೆಯಲ್ಲಿ ಇದ್ದರು. ಸರಿ, ಅವತ್ತಿನ ದಿವಸ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಇವಾಗ ನಾವೆಲ್ಲರೂ ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಮಧ್ಯಾಹ್ನಕ್ಕೆ ಊಟ ಮಾಡಿ ಇರಲಿಲ್ಲ, ಸೊ ಅದಕ್ಕೆ ಫಸ್ಟ್ ಊಟ ಮಾಡ್ಕೊಂಬಿಡೋಣ, ಆಮೇಲೆ ಬೇಕಾದರೆ ಎಲ್ಲಾದರೂ ತಿರುಗಾಡಿದ್ರೆ ಆಯ್ತಂತ ಅಂದ್ಬಿಟ್ಟು ಫಸ್ಟ್ ಊಟ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಇನ್ನೂ ಬಂದಿರೋವಂಥ ಹೋಟೆಲ್ ಬಂದುಬಿಟ್ಟು ಬಾರ್ಬಿಕ್ಯೂ ನೇಷನ್ ಅಂತ. ಸೊ ಆಲ್ರೆಡಿ ನಾನು ಎಷ್ಟೋ ಸರ್ತಿ ಈ ಹೋಟೆಲ್ಗೆ ಹೋಗಿರೋದು ವ್ಲಾಗನ್ನು ಹಾಕಿದ್ದೀನಿ. ಸೊ ನೀವು ನೋಡಿಲ್ಲ ಅಂದರೆ ನೋಡ್ಬೋದು. ಆದರೆ ಈ ಹೋಟೆಲ್ಗೆ ಅಣ್ಣ ಒಂದು ಸರ್ತಿ ಕೂಡ ಬಂದಿರಲಿಲ್ಲ. ಸೊ ಅದಕ್ಕೆ ಅವನು ಕೂಡ ಈ ಹೋಟೆಲಲ್ಲಿ ಟೇಸ್ಟ್ ಮಾಡಿ ಹೇಗಿರುತ್ತೆ ಬಫೆ ಸಿಸ್ಟಮ್ ಐತೆಲ್ಲ ಅಂತ ಅಂದ್ಬಿಟ್ಟು ಅವನಿಗೆ ತೋರಿಸೋದಕ್ಕೆ ಅಂತ ಅಂದ್ಬಿಟ್ಟು ನಾವು ಅವತ್ತಿನ ದಿವಸ ಪ್ಲ್ಯಾನ್ ಮಾಡಿ ಈ ಹೋಟೆಲ್ಗೆ ಬಂದಿರೋದು. ಇದು ನಮ್ಮ ಮನೆಗೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಾವು ಹೋಗಿರೋದು ಸಂಡೇ, ಸೊ ಹಾಗಾಗಿ ಅವತ್ತಿನ ದಿವಸ ಎಕ್ಸ್ಟ್ರಾ ಏನು ಅಷ್ಟೊಂದು ವೆರೈಟಿ ಕೂಡ ಇರಲಿಲ್ಲ, ಮತ್ತು ಜ್ಯೂಸಸ್ ಕೂಡ ಅಷ್ಟೊತ್ತೇನು ಇರಲಿಲ್ಲ. ಸೊ ಎಕ್ಸ್ಟ್ರಾ ನಿಮಗೇನಾದರೂ ಜ್ಯೂಸ್ ಬೇಕು ಅಂದರೆ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕಿತ್ತು. ನಾರ್ಮಲ್ ಡೇಸಲ್ಲೆಲ್ಲ ಹಾಗಿರೋದಿಲ್ಲ, ಸೊ ಎಲ್ಲ ಅದರಲ್ಲೇ ಇನ್ಕ್ಲೂಡಿಂಗ್ ಇರುತ್ತೆ. ಆದರೆ ಸಂಡೇ ದಿವಸ ಅದು ಬೇರೆ ಚಾರ್ಜ್ ಮಾಡ್ತೀನಿ ಅಂತಂದ್ರೆ ಅವರು ಸರಿ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಕೂಡ ಒಂದೊಂದು ಡ್ರಿಂಕನ್ನು ತೊಗೊಂಡ್ವಿ. ಸೊ ಆದರೂ ಕೂಡ ಅಷ್ಟೊಂದೇನು ಟೇಸ್ಟಿಯಾಗಿ ಇರಲಿಲ್ಲ ಅದು. ಓಕೆ ಓಕೆ ಥರನೇ ಇತ್ತು, ಆದರೆ ಬೇರೆ ಫುಡ್ಡೆಲ್ಲ ತುಂಬಾ ಚೆನ್ನಾಗಿ ಅನ್ನಿಸ್ತು ನಮಗೆಲ್ಲರಿಗೂ ಕೂಡ. ಸ್ಪೈಸಸ್ ಸ್ವಲ್ಪ ಕಡಿಮೆ ಇತ್ತು, ಸೊ ಹಾಗಾಗಿ ಅದರ್ವೈಸ್ ಎಲ್ಲ ಟೇಸ್ಟ್ ಅದು ಇದು ಎಲ್ಲ ಚೆನ್ನಾಗಿತ್ತು. ಆದರೆ ಅಣ್ಣಗೂ ಕೂಡ ಇದು ತುಂಬಾ ಇಷ್ಟ ಆಯಿತು. ಸೊ ಊಟ ಆಯ್ತೆಲ್ಲ ಮುಗಿಸ್ಕೊಂಡು ಬೇರೆ ಎಲ್ಲನೂ ಶಾಪಿಂಗ್ ಇತ್ತೆಲ್ಲ ಮಾಡೋಣ, ಸ್ವಲ್ಪ ಅಲ್ಲಿ ಇಲ್ಲಿ ತಿರುಗಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಆದರೆ ನಾವು ಊಟ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ಮಳೆನೇ ಬಂದುಬಿಡ್ತು, ಹಾಗಾಗಿ ಎಲ್ಲಿ ಹೊರಗಡೆ ಹೋಗಲಿಲ್ಲ, ಸೀದಾ ಮನೆಗೆ ಬಂದಿದ್ದಾಯಿತು. ಎಷ್ಟೊಂದು ಜೋರು ಮಳೆ ಅಂದರೆ ನಾವು ಮಳೆ ಬರುತ್ತೆ ಅಂತ ನಮ್ಗೆ ಐಡಿಯಾನೇ ಇರಲಿಲ್ಲ. ಸೊ ಹಾಗಾಗಿ ಬಟ್ಟೆ ಆಗಿರ್ಬೋದು ಮತ್ತು ಬಾಲ್ಕನಿಯಲ್ಲಿ ಎಲ್ಲ ಹಾಗೆ ಬಿಟ್ಟು ಹೋಗಿದ್ವಿ. ಸೊ ಬರೋಷ್ಟರಲ್ಲಿ ಎಲ್ಲ ಫುಲ್ ತೊಯ್ದು ಹೋಗಿತ್ತು. ಸೊ ಮಳೆ ಬರುತ್ತಂತ ಏನಾದರೂ ಒಂದು ಸ್ವಲ್ಪ ಐಡಿಯಾ ಇದ್ದಿದ್ರೆ ನಾವೆಲ್ಲ ಎತ್ತಿಬಿಟ್ಟು ಹೋಗ್ತಾ ಇದ್ವಿ, ಸೊ ಏನೂ ಐಡಿಯಾ ಇರಲಿಲ್ಲ. ಆಮೇಲೆ ಅಮ್ಮಗೆ ಅಂತ ಅಂದ್ಬಿಟ್ಟು ಒಂದು ಮೊಬೈಲ್ ಆರ್ಡರ್ ಮಾಡಿದ್ವಿ ಅಮೆಝಾನಲ್ಲಿ. ಸೊ ಅದು ಕೂಡ ಅವತ್ತಿನ ದಿವಸನೇ ಬೆಳಿಗ್ಗೆನೇ ಬಂತು, ತುಂಬಾ ಖುಷಿ ಅನ್ನಿಸ್ತು. ಸೊ ಮದರ್ಸ್ ಡೇಗೆ ಸ್ಪೆಷಲ್ ಆಗಿ ಅಮ್ಮಗೆ ಏನಾದರೂ ಗಿಫ್ಟ್ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇದೇ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಇತ್ತು, ಆದರೆ ಬರುತ್ತೋ ಇಲ್ಲೋ ಅಂತ ನಮಗೆ ಅಷ್ಟೊಂದು ಕನ್ಫರ್ಮ್ ಆಗಿ ಗೊತ್ತಿರಲಿಲ್ಲ. ಸೊ ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು. ಸೊ ಮಮ್ಮಿಗೆ ಅಷ್ಟೇ ಚಿಕ್ಕದು ಒಂದು ಫೋನ್ ಬೇಕಾಗಿತ್ತು. ಆಮೇಲೆ ಮತ್ತೆ ನಾನು ಅವತ್ತಿನ ದಿವಸ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇದು. ನೆಕ್ಸ್ಟ್ ಡೇ ಮಕ್ಕಳದು ಮ್ಯೂಸಿಕ್ ಕ್ಲಾಸಿಗೆ ಕರ್ಕೊಂಡು ಹೋಗಿದ್ದೆ. ಸೊ ಸುಮಾರು ಒಂದು 2-2.5 ತಿಂಗಳಾಗಿತ್ತು ಮಕ್ಕಳು ಮ್ಯೂಸಿಕ್ ಕ್ಲಾಸಿಗೆ ಹೋಗಿ ಇರಲಿಲ್ಲ. ಸೊ ಮಕ್ಕಳದು ಎಕ್ಸಾಮ್ ಇತ್ತು, ಆಮೇಲೆ ನಾವು ಟ್ರಿಪ್ಪಿಗೆ ಹೋಗಿದ್ದೀವಿ, ಹಾಗೆ ಊರಿಗೆ ಕೂಡ ಹೋಗಿ ಬಂದ್ವಿ. ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದಕ್ಕೆ ಮ್ಯೂಸಿಕ್ ಕ್ಲಾಸ್ ಸ್ವಲ್ಪ ದಿನ ಬೇಡ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿಸಿದ್ವಿ. ಆದರೆ ಇವಾಗ ಮತ್ತೆ ರಿಟರ್ನ್ ಬಂದಮೇಲೆ ಇಲ್ಲ ಸ್ಟಾರ್ಟ್ ಮಾಡೋಣ, ಮಕ್ಕಳಿಗೆ
ಒಂದು ಎಕ್ಸ್ಟ್ರಾ ಏನಾದರೂ ಒಂದು ಹಾಬಿ ಇರಬೇಕು ಅಂತ ಅಂದ್ಬಿಟ್ಟು ನಾನು ಮತ್ತೆ ಮ್ಯೂಸಿಕ್ ಕ್ಲಾಸ್ ಇವರಿಗೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಊರಿಂದ ಅಣ್ಣನ ಮಗಳು ಕೂಡ ಬಂದಿದ್ದಳಲ್ಲ, ಸೊ ಹಾಗಾಗಿ ಅವಳಿಗೆ ಕೂಡ ಸುಮ್ಮನೆ ಹಾಗೆ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ವಿ. ಅವಳು ಕೂಡ ಸುಮ್ಮನೆ ಹಾಗೆ ಏನೋ ಬಾರಿಸ್ತಾ ಇದ್ದಳು ಅಲ್ಲಷ್ಟೇ. ಸೊ ಮಕ್ಕಳದ್ದು ಮ್ಯೂಸಿಕ್ ಕ್ಲಾಸ್ ಮುಗಿಸ್ಕೊಂಡು ಸುಮಾರು ಒಂದು 5:30-6 ಗಂಟೆಗೆ ಮನೆಗೆ ಬಂದ ಮೇಲೆ, ನಮ್ಮನೇಲಿ ಹೇಗೆಂದರೆ ಸಂಜೆ ಟೈಮಲ್ಲಿ ಎಲ್ಲರೂ ಕೂಡ ಟೀ ಕುಡಿತಾರೆ, ಮಕ್ಕಳಿಗೆ ಕೊಡೋದಿಲ್ಲ. ಸೊ ಅವ್ರಿಗೆ ಏನಾದರೂ ಮಿಲ್ಕ್ ಶೇಕ್ ಅಥವಾ ಏನಾದರೂ ಫ್ರೂಟ್ಸ್ ಎತ್ತಿದ್ರೆ ಅದನ್ನು ಕೊಡ್ತೀವಿ. ಆದರೆ ಇನ್ನು ದೊಡ್ಡವರು ಎಲ್ಲರೂ ಕೂಡ ಕಂಪಲ್ಸರಿ ಬೆಳಗ್ಗೆ 1 ಟೈಮ್ ಸಂಜೆ 1 ಟೈಮ್ ಈ ಥರ 2 ಟೈಮ್ ನಮಗೆ ಟೀ ಬೇಕೇ ಬೇಕು. ಇವತ್ತು ಹೊರಗಡೆ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು, ಸೊ ಹಾಗಾಗಿ ಟೀ ಜೊತೆ ಏನಾದರೂ ಬಜ್ಜಿ ಏನರೇ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅಮ್ಮ ಹೋಗಿಬಿಟ್ಟು ಮೆಣಸಿನ್ಕಾಯಿನ ತೊಗೊಂಡು ಬಂದರು. ಸೊ ಅದು ದಪ್ಪ ಮೆಣಸಿನ್ಕಾಯಿ, ಅಷ್ಟೊಂದು ಖಾರ ಇರೋದಿಲ್ಲಲ್ಲ, ಸೊ ಅದು ತೊಗೊಂಡು ಬಂದರು. ಇವಾಗ ನಾನು ಕೂಡ ಬಿಸಿ ಬಿಸಿ ಬಜ್ಜಿನ ಮಾಡಿಬಿಟ್ಟು ನಾವು ತಿಂದ್ವಿ. ಆದರೆ ಮಕ್ಕಳು ಅಷ್ಟೊಂದು ಖಾರ ತಿನ್ನೋದಿಲ್ಲ, ಸೊ ಹಾಗಾಗಿ ಮುಂಚೆನೇ ನಾನು ಚೂಡಾನ ಮಾಡಿಟ್ಟಿದ್ದೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ಅದಕ್ಕೆಲ್ಲ ಶೇವಾ ಹಾಕಿ ಸ್ವಲ್ಪ ಕ್ಯಾರೆಟ್, ಟೊಮೆಟೊ, ಸೌತೆಕಾಯಿ ಮತ್ತು ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಮತ್ತು ಬೇಕಾದರೆ ಚಾಟ್ ಮಸಾಲ ಕೂಡ ಹಾಕ್ಕೋಬೋದು. ಮತ್ತು ಕೊನೆಯಲ್ಲಿ ಸ್ವಲ್ಪ ಲಿಂಬೆಹಣ್ಣಿನ ರಸನ ಹಿಂಡಿಬಿಟ್ಟು ಈ ಥರ ಬೇಳೆ ಥರ ಮಾಡಿಬಿಟ್ಟು ಕೊಟ್ಟೆ. ಇದು ಅಂತೂ ನನ್ನ ಮಗನಿಗೆ ತುಂಬಾ ತುಂಬಾ ಇಷ್ಟ ಆಗುತ್ತೆ. ಸೊ ಯಾವಾಗೂ ಕೂಡ ನಮ್ಮ ಮನೆಯಲ್ಲಿ ಚೂಡ ಅಂತೂ ಇದ್ದೇ ಇರ್ತವೆ. ಹೊರಗಡೆದು ಬೇಳೆಕ್ಕಿಂತ ಅವನು ಮನೆಯಲ್ಲಿ ಮಾಡಿರುವಂಥ ಬೇಳನ್ನೇ ತುಂಬಾ ಇಷ್ಟಪಟ್ಟು ತಿಂತಾನೆ. ಸೊ ಎಲ್ಲರೂ ಕೂಡ ಸ್ವಲ್ಪ ಮಿರ್ಚಿ ಬಜ್ಜಿ ಸ್ವಲ್ಪ ಬೇಳು ಹಾಗೆ ಟೀ ಎತ್ತೆಲ್ಲ ಕುಡಿದ್ವಿ. ಆಮೇಲೆ ನೋಡಿ ಸಣ್ಣಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. 3-4 ದಿವಸದಿಂದ ಕಂಟಿನ್ಯೂಯಸ್ ಆಗಿ ಮಳೆ ಬರ್ತಾನೆ ಇದೆ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಎಷ್ಟೋ ತನಕ ನಾವು ಹಾಗೆ ಬಾಲ್ಕನಿಯಲ್ಲಿನೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದಾದ ನಂತರ ನೆಕ್ಸ್ಟ್ ಡೇ ಅಮ್ಮ ಊರಿಗೆ ಹೊರಡ್ತಾ ಇದ್ದಾರೆ. ಸೊ ಬೆಳಿಗ್ಗೆಯಿಂದ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿನೇ ಇದ್ದೆ ನಾನು. ಅದಕ್ಕೆ ಊರಿಂದ ಅಮ್ಮ ಕರ್ಕೊಂಡು ಹೋಗೋದಕ್ಕೆ ಅಂತಲೇ ಅಣ್ಣ ಬಂದಿರೋದು. ಸೊ ಅವನು ಕೂಡ ಬಂದು 2 ದಿವಸ ನಿಂತು ಫೈನಲಿ ಇವಾಗ 3 ಜನ ಇವಾಗ ರಿಟರ್ನ್ ಹೋಗ್ತಾ ಇದ್ದಾರೆ. ನಮ್ಮನೆಯವರು ಕೂಡ ಬೆಳಗ್ಗೆ ಆಫೀಸ್ಗೆ ಹೋಗಿದ್ದರು, ಅವರು ಅಮ್ಮ ಹೋಗೋ ಟೈಮಲ್ಲಿನೇ ಕರೆಕ್ಟಾಗಿ ಬಂದರು. ಮತ್ತು ಆಲ್ರೆಡಿ ಟ್ಯಾಕ್ಸಿ ಕೂಡ ಬುಕ್ ಮಾಡಿದ್ದಾರೆ, ಟ್ಯಾಕ್ಸಿ ಕೂಡ ಬಂತು. ಹಾಗೆ ನನ್ನ ಮಗಳು ನೋಡಿ ಇವಾಗಂತೂ ಇಷ್ಟು ಚೆನ್ನಾಗಿ ಸ್ಕೂಟರ್ ಓಡಿಸ್ತಾ ಇದ್ದಾಳೆ ಅಂದರೆ 3 ಜನ ಇರಲಿ 4 ಜನ ಇರಲಿ ಎಲ್ಲರಿಗೂ ಕೂಡ ಕರ್ಕೊಂಡು ರೌಂಡ್ ಹೊಡಿತಾನೆ ಇರ್ತಾಳೆ. ಇವಾಗಂತೂ ಸ್ಕೂಲ್ ಇಲ್ಲಲ್ಲ, ಸೊ ಚೆನ್ನಾಗಿ ಸ್ಕೂಟರ್ ಆಡ್ತಾಳೆ ಅವಳು. ಅವರಪ್ಪ ಬಂದರೆ ಸಾಕು, ಕೀ ತೊಗೊಂಡು ಹೋಗ್ತಾನೆ ಇರ್ತಾಳೆ. ಆದರೆ ನಮ್ಮ ಅಣ್ಣನ ಮಗಳಿಗೆ ಇಷ್ಟು ಬೇಗ ಕಳಿಸೋದಕ್ಕೆ ನಮ್ಗೆ ಯಾರಿಗೂ ಕೂಡ ಮನಸ್ಸಿರಲಿಲ್ಲ. ಇನ್ನೂ 1-4 ದಿವಸ ಇಟ್ಕೋಬೇಕು ಅಂತ ಆಸೆ ಇತ್ತು. ಆದರೆ ಮತ್ತೆ ಅವಳು ಉಳ್ಕೊಂಡ್ರೆ ಮತ್ತೆ ಅವಳಿಗೆ ಕರೆಯೋದಕ್ಕೆ ಯಾರಾದರೂ ಊರಿಂದ ಬರಬೇಕಿತ್ತು. ಸೊ ಹಾಗಾಗಿ ಬೇಡ, ನಾವು ಜೊತೆಲೇ ಕರ್ಕೊಂಡು ಹೋಗ್ತೀವಿ ಅಂತಂದರು ಅಮ್ಮ ಕೂಡ. ಅಷ್ಟರಲ್ಲಿ ಟ್ಯಾಕ್ಸಿ ಕೂಡ ಬಂತು. ಇವಾಗ ಎಲ್ಲ ಲಗೇಜ್ ಎಲ್ಲ ಲೋಡ್ ಮಾಡಿಬಿಟ್ಟು ಹೊರಡ್ತಾ ಇದ್ದಾರೆ. ಸಂಜೆ 5:00 ಟ್ರೈನ್ ಇರೋದು. ನಾರ್ಮಲಿ ನಾವು ಅದೇ ಟ್ರೈನಿಗೆ ಹೋಗ್ತೀವಿ. ಮನೆಯಿಂದ ಮಧ್ಯಾಹ್ನ 7:00 ಹೊರಡ್ತಾ ಇದ್ದಾರೆ. ಯಾಕೆ ಅಂದರೆ ತುಂಬಾ ಟ್ರಾಫಿಕ್ ಇರುತ್ತೆ, ಸೊ ಹೋಗಬೇಕಾದ್ರೆ ಮಿನಿಮಮ್ 2 ಅವರ್ಸ್ ಆದರೂ ಬೇಕಾಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗನೆ ಹೋಗೋದು ಒಳ್ಳೆಯದು. ಸೊ ಅಕಸ್ಮಾತ್ ಲೇಟ್ ಆದರೆ ಮತ್ತೆ ಟ್ರೈನ್ ಮಿಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಯಾವಾಗೂ ಕೂಡ ಅಷ್ಟೇ, ಸೊ 7:00 ಮನೆಯಿಂದ ಹೊರಡ್ತಾರೆ. ಒಂದೊಂದು ದಿವಸ ಬೇಗ ಹೋಗ್ತಾರೆ, ಒಂದೊಂದು ದಿವಸ ಬಂದುಬಿಟ್ಟು ಆನ್ ದ ಟೈಮ್ ಹೋಗ್ಬಿಡ್ತಾರೆ. ಬಾಯ್ ನಾನು. ಸೊ ಅವ್ರು 3 ಜನ ಅಂತ ಅಂದ್ಬಿಟ್ಟು ಚಿಕ್ಕ ಕಾರ್ ಬುಕ್ ಮಾಡಿದ್ರು. ಸೊ ಆದ್ರೆ ಡಿಕ್ಕಿಯಲ್ಲಿ ದೊಡ್ಡ ಬ್ಯಾಗ್ ಹಿಡಿಸ್ತಾನೆ ಇರ್ಲಿಲ್ಲ. ಸೊ ಮೀಡಿಯಂ ಸೈಜ್ 2 ಬ್ಯಾಗ್ ಇದ್ದು ಅಷ್ಟೇ, ಆದರೂ ಕೂಡ ಅವ್ರು ಹಿಡಿತಾ ಇರ್ಲಿಲ್ಲ. ಅದಕ್ಕೆ ಇಲ್ಲೇ ಮಧ್ಯದಲ್ಲಿನೇ ಸ್ವಲ್ಪ ಅಡ್ಜಸ್ಟ್ ಮಾಡಿಬಿಟ್ಟು ಇಲ್ಲೇ ಇಡ್ತಾ ಇದ್ದಾರೆ. ಬಿಡಿ ಎಸಿ ಆಗೋದ್ರೆ ಬ್ಯಾಡ್ ಬೇಡ ಎಸಿ. ಸೊ ಅದಕ್ಕೆ ಈ ವಿಡಿಯೋ
ವಿಡಿಯೋಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನಾವು ನಿನ್ನೆ ಏನೇನು ತಗೊಂಡು ಬಂದೀವಿ ಅಂತ ಹೇಳಿಬಿಟ್ಟು ಅಮ್ಮ ಜೊತೇಲಿ ಇದ್ದಿದ್ದಕ್ಕೆ ನಾನು ನನ್ನ ಕಿಚನಲ್ಲಿ ಸ್ವಲ್ಪ ನನಗೆ ಜಾರ್ ಎಲ್ಲ ಬೇಕಾಗಿದ್ದು. ಸೊ ಹಾಗಾಗಿ ನಾನು ನಿನ್ನೆ ಸ್ವಲ್ಪ ಜಾರ್ದತ್ತೆಲ್ಲ ಶಾಪಿಂಗ್ ಮಾಡಿದೆ. ಸೊ ಯಾವ್ಯಾವ ಜಾರ್ ತೊಗೊಂಡಿದ್ದೆ ನಾನು ತೋರಿಸ್ತೀನಿ. ಸೊ ಇದು ಇದು ಸ್ವಲ್ಪ ದೊಡ್ಡದಾಗಿದೆ ಜಾರು, ಒಂದು 4 kg ಅಷ್ಟು ಮಸಾಲ ಹಿಡಿಸುತ್ತಂತೆ. ಸೊ ಇದ್ರದ್ದು ಡಿಸೈನ್ ಮತ್ತು ಕಲರ್ ತುಂಬಾ ಇಷ್ಟ ಆಯಿತು ನಮಗೆ. ಸೊ ಹಾಗಾಗಿ ಇದನ್ನ ಒಂದು ತಗೊಂಡ್ವಿ. ಆಮೇಲೆ ಇದು ಒಂದು ಜಾರ್ ತಗೊಂಡಿದ್ದೀನಿ. ಸೊ ಇದ್ರದ್ದು ಡಿಸೈನ್ ತುಂಬ ಇಷ್ಟ ಆಯಿತು ನನಗೆ, ನೋಡಿದ ತಕ್ಷಣ ಹಾಗೆ ತಗೊಂಡ್ಬಿಟ್ಟೆ ನಾನು. ಸೊ ಇದು ಬಂದ್ಬಿಟ್ಟು 2 kg ಅಷ್ಟು ನೀವು ಮಸಾಲನ ಇಟ್ಕೋಬೋದು. ನನಗೆ ನಾರ್ಮಲಿ ಮಸಾಲೆ ಎಲ್ಲ ಅಮ್ಮನೇ ಕೊಡ್ತಾ ಇರ್ತಾರೆ. ಸೊ ನಾನು ಗ್ಲಾಸ್ ಬಾಟಲಲ್ಲಿ ಎಲ್ಲ ಇಟ್ಕೋತೀನಿ. ಸೊ ಈ ಥರ ಜಾರಲ್ಲಿ ಇಟ್ಕೊಳ್ಳೋದು ತುಂಬಾ ಆಸೆ ಇತ್ತು ನನಗೆ. ಎಷ್ಟೊಂದು ದಿವಸ ನೋಡ್ತಾನೆ ಇದ್ದೆ, ನನಗೆ ತೊಗೊಳೋದಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಅಮ್ಮ ಜೊತೆಯಲ್ಲಿ ಇದ್ರಲ್ಲ, ಸೊ ಹಾಗಾಗಿ ಎಲ್ಲ ನಾನು ಇದ್ರದ್ದೇ ಶಾಪಿಂಗ್ ಮಾಡಿದ್ದೀನಿ. ಸೊ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಡಿಸೈನ್ ತುಂಬ ಇಷ್ಟ ಆಯಿತು ನನಗೂ ಕೂಡ. ಅದಾದ ನಂತರ ಈ ಜಾರ್ ತಗೊಂಡೆ. ಸೊ ಈ ಥರ ಟೋಟಲ್ 3 jars ಇದ್ದಾವೆ. ತುಂಬಾ ಬಾರ್ಗಿಂಗ್ ಮಾಡಬೇಕು, ಸ್ಟಾರ್ಟಿಂಗಲ್ಲಿ ತುಂಬ ರೇಟ್ ಹೇಳ್ತಾರೆ ಅವರು. ಸೊ ನಾವು ಬಾರ್ಗಿಂಗ್ ಮಾಡಿ ಒಂದು 4-5 ಕಡೆ ವಿಚಾರಿಸಿ ಆಮೇಲೆ ತೊಗೊಳ್ಳೋದು ಬೆಸ್ಟ್ ಅಂತ ಅನಿಸುತ್ತೆ. ಒಂದೇ ಕಡೆ ತೊಗೊಂಡ್ರೆ ಜಾಸ್ತಿ ನಿಮಗೆ ಚಾರ್ಜ್ ಮಾಡ್ತಾರೆ. ಸೊ ಈ ಥರ 3 ಭರಣಿ ಇದೆ. ಸೇಮ್ ಒಂದೇ ಕಲರ್ ತೊಗೊಂಡಿದ್ದೀನಿ. ಡೈನಿಂಗ್ ಟೇಬಲಲ್ಲಿ ಇಡೋದಕ್ಕೆ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಉಪ್ಪು ಮತ್ತು ಉಪ್ಪಿನಕಾಯಿ ಇದೆಲ್ಲ ಮಸಾಲ ಖಾರ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಏನಾದರೂ ನಿಮಗೆ ಬೇಕಂದರೆ ಇದರಲ್ಲಿ ಹಾಕ್ಕೊಂಡ್ಬಿಟ್ಟು ನೀವು ಕಿಚನ್ನಲ್ಲಿ ಕೂಡ ಇಟ್ಕೋಬೋದು. ಸೊ ಇದು ತುಂಬ ದಿವಸದಿಂದ ನನಗೆ ಆಸೆ ಇತ್ತು ತೊಗೋಬೇಕು ಅಂತ ಹೇಳಿಬಿಟ್ಟು. ಸೊ ಫೈನಲಿ ಈ ಸತಿ ತೊಗೊಂಡೆ. ಆಮೇಲೆ ಈ ನನ್ನ ಹತ್ರ ಈ ಥರದ್ದು ಒಂದು ವುಡನ್ ಟ್ರೇ ಕೂಡ ಇದೆ. ಸೊ ಇದರಲ್ಲಿ ಈ ಥರ ಇಟ್ಬಿಟ್ಟು ನಾವು ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಡ್ಬೋದು. ಸೊ ಇದು ಐಡಿಯಾನೇ ಇರಲಿಲ್ಲ ನನಗೆ, ಮನೆಗೆ ಬಂದಮೇಲೆ ನಾನು ನೋಡಿದೆ. ಸೊ ಈ ಥರ ಟ್ರೇಲಿ ಕೂಡ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿ. ನೀವು ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಕೂಡ ಇದರಲ್ಲಿ ಹಾಕಿಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಕೂಡ ತುಂಬ ಇಷ್ಟ ಆಯಿತು ನನಗೆ ನೋಡಿ. ಈ ಥರ ವುಡನ್ ಟ್ರೇಲಿ ನೀವು ಸೈಡಲ್ಲಿ ಎಲ್ಲಾದರೂ ಇಟ್ಬಿಟ್ರೆ ಸಾಕು, ತೊಗೊಳೋದಕ್ಕೂ ಕೂಡ ಈಸಿ ಆಗುತ್ತೆ ಮತ್ತು ಚೆನ್ನಾಗೂ ಕೂಡ ಕಾಣಿಸುತ್ತೆ. ಸೊ ಆಲ್ರೆಡಿ ಡ್ರೈ ಫ್ರೂಟ್ಸ್ ಇದೆಲ್ಲ ಹಾಕಿಡೋದಕ್ಕೆ ನಾನು ನಾರ್ಮಲಿ ಈ ಥರದ್ದು ಜಾರನ್ನು ಯೂಸ್ ಮಾಡ್ತೀನಿ. ಸೊ ಮಕ್ಕಳಿಗೆ ಕಾಣಿಸಿದ್ರೆ ತಿಂತಾರೆ ಅಂತ ಅಂದ್ಬಿಟ್ಟು ಇದು ಕೂಡ ನಾನು ಈ ಥರದ ಟ್ರೇಲಲ್ಲಿ ಇಡ್ತೀನಿ, ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಡ್ತೀನಿ. ಸೊ ಆವಾಗ ಅವಾಗ ಮಕ್ಕಳು ಇದೆಲ್ಲ ತಿಂತಾ ಇರ್ತಾರೆ. ಅದಾದ ನಂತರ ಇದು ಒಂದು ಪುಟ್ಟ ಜಾರ್ ಇದೆ, ಯೆಲ್ಲೋ ಕಲರ್ದು. ತುಂಬಾ ಚೆನ್ನಾಗಿ ಅನಿಸ್ತು ನನಗೆ ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್ ಅಂತ. ಸೊ ಇದು ಕೂಡ ಅಷ್ಟೇ, ಎಲ್ಲದಕ್ಕೂ ಕೂಡ ಸ್ಟಾರ್ಟಿಂಗಲ್ಲಿ ತುಂಬಾ ಪ್ರೈಸ್ ಹೇಳ್ತಾರೆ. ನಾವು ಬಾರ್ಗಿಂಗ್ ಮಾಡಿ ಒಂದು 4-5 ಕಡೆ ವಿಚಾರಿಸಿ ಸೊ ತೊಗೊಂಡು ಬರೋದಕ್ಕೆ ತುಂಬಾ ರಾತ್ರಿ ಆಯಿತು. ಇದು ಒಂದು ಕಲರ್ ಇದೆ. ಸೊ ಇದು ಕೂಡ ಚೆನ್ನಾಗಿದೆ ಕಲರು, ಡಿಫ್ರೆಂಟ್ ಆಗಿದೆ ಒಂಥರ. ಆಮೇಲೆ ಇದು ಒಂದು ಹಾಗೆ, ಇಷ್ಟೆಲ್ಲ ಪರ್ಚೇಸ್ ಮಾಡಿದ್ಕೆ ಇದು ಒಂದು ಹಾಗೆ ಸುಮ್ಮನೆ ಕೊಟ್ಟಿದ್ದಾರೆ ಇವರು. ಇದು ಕೂಡ ನೀವು ಏನಾದರೂ ಉಪ್ಪಿನಕಾಯಿ ಹಾಕಿಬಿಟ್ಟು ಇಡ್ಬೋದು. ಸೊ ಇಲ್ಲಾಂದ್ರೆ ಹಾಗೆ ಸುಮ್ಮನೆ ಕೂಡ ಇಟ್ಟರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಕಿಚನಲ್ಲಿ. ಸೊ ಇಷ್ಟೆಲ್ಲ ನಾವು ಬಾರ್ಗಿಂಗ್ ಮಾಡಿ ತೊಗೊಂಡು ಬರೋದಕ್ಕೆ ತುಂಬಾ ರಾತ್ರಿ ಆಯಿತು. ಸೊ ಹಾಗಾಗಿ ಮತ್ತೆ ನಾವು ಏನು ಶಾಪಿಂಗ್ ಮಾಡಲಿಲ್ಲ. ಆಮೇಲೆ ನಾನು ಇವು 2 purses ತೊಗೊಂಡೆ. ಸೊ ಮೊಬೈಲ್ ಎಲ್ಲ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ನನಗೆ ದೊಡ್ಡದಾಗಿರೋ ಪರ್ಸ್ ಬೇಕಾಗಿತ್ತು. ಸೊ ಹಾಗಾಗಿ ಇದನ್ನು ತಗೊಂಡು ಸೊ ಈ ಥರ 2 pockets ಕೊಟ್ಟಿದ್ದಾರೆ. ಆಮೇಲೆ ಹಿಂದುಗಡೆ ಒಂದಿದೆ, ಚೆನ್ನಾಗಿದೆ ಕಲರ್ ಕೂಡ ಇಷ್ಟ ಆಯಿತು ನನಗೆ. ಮತ್ತು ಪಾಕಿಟ್ ಕೂಡ ಜಾಸ್ತಿ ಇದ್ದಾವೆ ಹಾಗಾಗಿ ತೊಗೊಂಡೆ ನಾನು. ಪ್ರೈಸು ಕೂಡ ಅಷ್ಟೊಂದೇನಿಲ್ಲ, ಕಡಿಮೆ ಪ್ರೈಸೇ ಇದೆ ಈ ಥರ. ಸೊ ಚೆನ್ನಾಗಿದೆ ಬ್ಯಾಗ್, ನನಗೂ ಕೂಡ ತುಂಬಾ ಇಷ್ಟ ಆಯಿತು ಇದು. ಕಲರ್ ಇತ್ತಲ್ಲ ಎಲ್ಲ ಡ್ರೆಸ್ಗೂ ಸಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ಆಮೇಲೆ ಇದು ಒಂದು ತೊಗೊಂಡೆ, ಹಾಗೆ ಸುಮ್ಮನೆ ಎಲ್ಲ ಆದರೂ ಹೋಗ್ಬೇಕಾದ್ರೆ ಹಿಡ್ಕೊಂಡು ಹೋಗೋದಕ್ಕೆ, ಮತ್ತು ನನ್ನ ಮಗಳಿಗೂ ಕೂಡ ಚೆನ್ನಾಗಿ ಅನಿಸುತ್ತೆ. ಇದರಲ್ಲಿ ಮುಂದುಗಡೆ ಸ್ಮಾಲ್ ಪಾಕೆಟ್ಸ್ ಇದೆ. ಆಮೇಲೆ ಇಲ್ಲಿ ಕೂಡ 2 pockets ಕೊಟ್ಟಿದ್ದಾರೆ.
ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಕಲರ್ ಕೂಡ ನನಗೆ ಇಷ್ಟ ಆಯಿತು. ಇದೊಂದು ಪಾಕೆಟ್ ಇದೆ ಈ ಥರ ಇದೆ. ಸೊ ಇಷ್ಟು ಎಲ್ಲ ಶಾಪಿಂಗ್ ಮಾಡಿ ಬರೋಷ್ಟರಲ್ಲಿ ತುಂಬಾ ರಾತ್ರಿ ಆಯಿತು. ಮತ್ತೆ ಇನ್ನೂ ಸ್ಟಾಲ್ಗಳು ತುಂಬಾ ಇದ್ದು ಮತ್ತೆ ನಾಳೆ ಬರೋಣ ಅಂತ ಅಂದ್ಬಿಟ್ಟು ನಾವು ರಿಟರ್ನ್ ಬಂದ್ವಿ. ಆದ್ರೆ ನೆಕ್ಸ್ಟ್ ಡೇ ನೋಡೋಷ್ಟರಲ್ಲಿ ಜೋರ್ ಮಳೆ ಬಂತು. ಹಾಗಾಗಿ ಎಲ್ಲ ಸ್ಟಾಲ್ಗಳು ಎಲ್ಲ ಕೂಡ ಹೋಗ್ಬಿಟ್ಟು ಪ್ರತಿ ವರ್ಷ 5-5 ದಿವಸದ ತನಕ ಜಾತ್ರೆ ನಡೀತಾ ಇತ್ತು. ಆದ್ರೆ ಈ ಸರ್ತಿ ತುಂಬಾನೇ ಬೇಗ ಎಲ್ಲ ಹೋಗ್ಬಿಟ್ಟು ತುಂಬಾ ಬೇಜಾರಾಯ್ತು ನಮ್ಗೆ. ಸೊ ಅವತ್ತಿನ ದಿವಸನೇ ಸ್ವಲ್ಪ ಬೇಗ ಹೋಗಿದ್ರೆ ಎಲ್ಲ ಒಟ್ಟಿಗೆನೆ ತಗೊಂಡ್ಬರ್ಬೋದಿತ್ತು. ಸೊ ಇಷ್ಟೆಲ್ಲ ತಗೊಂಡ್ ಬರೋದಕ್ಕೂ ಕೂಡ ಲೇಟ್ ಆಗುತ್ತೆ, ಬಾರ್ಗಿಂಗ್ ಇದೆಲ್ಲ ಮಾಡಿ ತಗೋಬೇಕಲ್ಲ. ಸೊ ಹಾಗಾಗಿ ನೋಡೋಣ ಮತ್ತೆ ನೆಕ್ಸ್ಟ್ ಯಾವಾಗಾದ್ರೂ ಹೋಗೋಣ ಅಂತ ಅಂದ್ಬಿಟ್ಟು ಹಾಗೆ ಬಂದ್ವಿ. ಸೊ ಇಷ್ಟು ಎಲ್ಲ ಶಾಪಿಂಗ್ ಮಾಡಿದ್ದೆ ಈ ಸತ್ಯ ಅಮ್ಮ ಜೊತೆ. ಇದರಲ್ಲಿ ನಿಮ್ಗೆ ಯಾವ್ದು ಜಾರ್ ತುಂಬಾ ಇಷ್ಟ ಆಯ್ತು ತಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಎಲ್ಲ ತುಂಬಾ ಪ್ರೈಸ್ ಓಕೆನೆ, ಅಷ್ಟೊಂದೇನು ಕಾಸ್ಟ್ಲಿ ಅನಿಸ್ಲಿಲ್ಲ ನಮ್ಗೆ. ಸೊ ನೀವು ಯಾವ ತರ ಬಾರ್ಗಿಂಗ್ ಮಾಡ್ತೀರಾ ಸೊ ಅದ್ರ ಮೇಲೆ ನಿಮ್ಗೆ ಪ್ರೈಸ್ ಇರುತ್ತೆ. ಸೊ ನಿಮ್ಗೆ ಯಾವ್ದು ಜಾರ್ ತುಂಬಾ ಇಷ್ಟ ಆಯ್ತು ಸೊ ಅದನ್ನ ತಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಹಾಗೆ ಇವತ್ತಿನ ವಿಡಿಯೋ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.